ಹಲೋ ಎಲ್ರಿಗೂ ನಮಸ್ಕಾರ. ಹಿಂದಿನ ದಿನ ರಾತ್ರಿನೇ ನಾನು ಮಾರನೇ ದಿನಕ್ಕೆ ಬೇಕಾಗುವಂತಹ ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಕಾಳುಗಳನ್ನು ಅಥವಾ ಹಿಟ್ಟು ಏನಿರುತ್ತೋ ಅದನ್ನು ನೆನೆ ಹಾಕೋದು ಅಥವಾ ರೆಡಿ ಮಾಡ್ಕೊಳ್ಳೋದನ್ನು ಮಾಡ್ತೀನಿ. ಸೊ ದಟ್ ಮಾರನೇ ದಿನ ನನಗೆ ಯಾವುದೇ ರೀತಿಯಾದಂಥ ಟೆನ್ಷನ್ ಇರೋದಿಲ್ಲ, ಯಾವುದೇ ವಸ್ತುಗಳು ಮಿಸ್ ಆಗೋದಿಲ್ಲ. ಸೊ ಎಸ್, ಗುಡ್ ಮಾರ್ನಿಂಗ್. ಬೆಳಗ್ಗೆ ಎದ್ದ ತಕ್ಷಣ ನಿಶಬ್ದವಾದ ವಾತಾವರಣ, ಸ್ವಚ್ಛವಾದ ಗಾಳಿ, ದೇವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅನ್ಸತ್ತೆ. ಬೆಳಗ್ಗೆಗೆ ಕಾಳುಗಳಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಚೆನ್ನಾಗಿ ನೆನೆದುಕೊಂಡಿದೆ. ಸೊ ಬೆಳಗ್ಗೆ ತಕ್ಷಣ ಇತ್ತೀಚೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತಿಂತಾ ಇದ್ದೀನಿ, ಬಿಕಾಸ್ ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ಪ್ರೋಟೀನ್ಗೋಸ್ಕರ ಡ್ರೈ ಫ್ರೂಟ್ಸ್ ಬೇಕೇ ಬೇಕಾಗತ್ತೆ. ಇನ್ನು ಇದೆಲ್ರಿಗೂ ಅನುಭವ ಇರುತ್ತೆ, ಮನೆ ಎಷ್ಟು ಸಲ ಕ್ಲೀನ್ ಮಾಡಿದ್ರು, ಎಷ್ಟೇ ಕ್ಲೀನ್ ಮಾಡಿದ್ರು ಪದೇ ಪದೇ ನೀಟ್ ಮಾಡ್ತಾನೆ ಇರಬೇಕಾಗತ್ತೆ. ಮನೆ ಕ್ಲೀನ್ ಆದಮೇಲೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ನಾನು ನನ್ನ ಸ್ಕಿನ್ ಕೇರ್ ಅಥವಾ ಹೇರ್ ಕೇರ್ ಏನಾದರೂ ಇದ್ದರೆ ಅದನ್ನು ಮಾಡ್ಕೋತೀನಿ. ಬಹಳ ದಿನಗಳಿಂದ ನಾನು ಆಲ್ಪ್ಸ್ ಗುಡ್ನೆಸ್ ರವರ ರೋಸ್ಮೆರಿ ವಾಟರ್ನ ಬಳಸ್ತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತೆ, ರೋಸ್ಮೆರಿ ವಾಟರ್ ಬೂಸ್ಟ್ಸ್ ಹೇರ್ ಗ್ರೋತ್, ಇಂಪ್ರೂವ್ಸ್ ಬ್ಲಡ್ ಸರ್ಕ್ಯುಲೇಷನ್, ಸ್ಕಾಲ್ಪ್ ಹೆಲ್ತ್ನ ಇಂಪ್ರೂವ್ ಮಾಡೋದಕ್ಕೆ, ಹೇರ್ ಸ್ಟ್ರೆಂಥನ್ ಮಾಡೋದಕ್ಕೆ ಸಾಕಷ್ಟು ಸಹಾಯ ಮಾಡುತ್ತೆ. ಇನ್ನು ನೀವೇ ನೋಡಿರ್ತೀರಾ ನನ್ನ ಸುಮಾರು ಹಿಂದಿನ ವ್ಲಾಗ್ಗಳಲ್ಲಿ, ಹಾಗೆಯೇ ವೀಕ್ಲಿ ಎರಡು ಸಲ ಆದರೂ ನಾನು ರೋಸ್ಮೆರಿ ವಾಟರ್ನ ಬಳಸ್ತೀನಿ. ಇದನ್ನು ಬಳಸೋದು ಕೂಡ ತುಂಬಾ ಈಸಿ. ಈ ರೀತಿ ಸಿಂಪಲ್ ಆಗಿ ಹೇರ್ಗೆ ಸ್ಪ್ರೇ ಮಾಡಿಕೊಂಡು ಒಂದು 5-10 ನಿಮಿಷ ಮಸಾಜ್ ಮಾಡಿದ್ರೆ ಸಾಕು, ತುಂಬಾ ವ್ಯತ್ಯಾಸ ಕಾಣದೇ ಇದ್ರು. ಲಾಸ್ಟ್ ಟೈಮ್ ನಾನು ಹೇರ್ ಕಟ್ ಮಾಡಿಸಿದಾಗ್ಲೂ ಈಗಲೂ ಆದಷ್ಟು ಬೇಗನೆ ಹೇರ್ ಬೆಳೆದಿದೆ ಅಂತ ಹೇಳ್ಬೋದು. ಹಾಗೆಯೇ ಚಿಕ್ಕ ಚಿಕ್ಕ ಹೇರ್ ಫಾಲಿಕಲ್ ಬೆಳೆದಿರೋದ್ರಿಂದ ಕಂಪ್ಯಾರಿಟಿವ್ಲಿ ಹೇರ್ ಥಿಕ್ ಅಂತಾನೆ ಅನ್ಸುತ್ತೆ. ಖಂಡಿತವಾಗ್ಲೂ ನೀವು ಈ ಪ್ರಾಡಕ್ಟ್ ಬಳಸ್ಬೋದು. ಈ ಪ್ರಾಡಕ್ಟ್ ನಿಮಗೆ purple.com ಅಲ್ಲಿ ಲಭ್ಯ ಇದೆ. ಪ್ರಾಡಕ್ಟ್ಸ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ್ಯಂಡ್ ಆಲ್ಸೋ ಪ್ಲೀಸ್ ಚೆಕ್ ದ ಪ್ರಾಡಕ್ಟ್ ಟ್ಯಾಗ್. ಯಶು ಅವರು ತುಂಬ ದಿನದಿಂದ ಬಾಲ್ಕನಿಗೆ ಲೈಟ್ ಹಾಕು ಅಂತ ಹೇಳ್ತಾನೆ ಇದ್ರು, ಬಟ್ ನನಗೆ ಟೈಮ್ ಆಗಿರಲಿಲ್ಲ ಆ್ಯಂಡ್ ಕೆಲವೊಂದು ವಸ್ತುಗಳು ಬೇಕಿತ್ತು ಅದು ಕೂಡ ಸಿಕ್ಕಿರಲಿಲ್ಲ. ಸೊ ಇವತ್ತು ಚೆನ್ನಾಗಿರೋ ಲೈಟ್ ಕೂಡ ನಾನು ತೊಗೊಂಬಂದಿದ್ದೀನಿ. ಸೊ ಎಸ್, ಈಗ ಬಾಲ್ಕನಿಗೆ ಲೈಟ್ಸ್ ಹಾಕೋಣ. ಆ್ಯಂಡ್ ನನ್ನ ಹತ್ರ ಯಾವಾಗಲೂ ಈ ರೀತಿ ಎಲ್ಲ ಚಿಕ್ಕ ಪುಟ್ಟ ಟೂಲ್ಸ್ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಇದನ್ನು ತುಂಬ ಸಿಂಪಲ್ ಆಗಿ ಅದ್ರ ಹಿಂದ್ಗಡೆ ಸ್ಟಿಕ್ಕರ್ ಇರುತ್ತೆ, ಅದ್ರ ಮೂಲಕ ನಾವು ಈಸಿಯಾಗಿ ವೈರ್ನ ಪೇಸ್ಟ್ ಮಾಡ್ಬೋದು. ಬಟ್ ಅದು ಯಾವುದೇ ರೀತಿ ಮೆಸ್ಸಿ ಅಂತ ಅನ್ಸಲ್ಲ, ಹಾಗೆಯೇ ನೀಟಾಗಿ ವೈರ್ ಫಿಕ್ಸ್ ಆಗುತ್ತೆ. ಸೊ ಎಸ್, ಬಾಲ್ಕನಿ ಅಲ್ಲಿ ಲೈಟ್ಸ್ನ ಫಿಕ್ಸ್ ಮಾಡೋಣ. ಈಗ ಬ್ರೇಕ್ಫಾಸ್ಟ್ಗೆ ಮಸಾಲ ಪಡ್ಡನ ಮಾಡ್ತಾ ಇದ್ದೀನಿ. ಸೊ ಕ್ಯಾರೆಟ್ನ ತುರ್ಕೊಂಡೆ, ಹಾಗೆಯೇ ಸಬ್ಬಸ್ಗೆ ಸೊಪ್ಪು, ಹಾಗೆಯೇ ಆಪ್ಷನಲ್ ಪುದೀನ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಈರುಳ್ಳಿ, ತುರ್ತಿರುವಂತಹ ಕ್ಯಾರೆಟ್, ಸಬ್ಬಸ್ಗೆ ಸೊಪ್ಪು ಹಾಗೂ ಪುದೀನ ಇದನ್ನು ನಾನು ಬಡ್ ಹಿಟ್ಟಿಗೆ ಹಾಕ್ಕೊಂಡೆ. ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅದಕ್ಕೆ 1 ಚಮಚ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಸ್ವಲ್ಪ ಇಂಗು,
ಅದ್ರ ಜೊತೆಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಮೆಣಸಿನಕಾಯಿ. ಸೊ ಇದಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೋತೀನಿ. ಇದು ನೀಟಾಗಿ ಫ್ರೈ ಆದಮೇಲೆ ಒಂದೆರಡು ನಿಮಿಷ ಅದು ಆರಿದ ಮೇಲೆ ಅದನ್ನು ಹಿಟ್ಟಿಗೆ ಸೇರಿಸ್ಕೋತೀನಿ. ಸೊ ಈಗ ಮಸಾಲ ಪಡ್ ಮಾಡೋದಕ್ಕೆ ಹಿಟ್ಟು ರೆಡಿ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀವು ಇದನ್ನು ಕಲಸ್ಕೋಬೇಕಾಗುತ್ತೆ. ಎಸ್, ಈಗ ಮಸಾಲ ಪಡ್ಡನ್ನ ಪಡ್ ಹಂಚಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋತಾ ಇದ್ದೀನಿ. ಫಸ್ಟ್ ಒಬ್ಬಿ ಎಲ್ರಿಗೂ ಗೊತ್ತಿರುತ್ತೆ, ಜಾಸ್ತಿನೇ ಅಂಟೋ ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕ್ಕೊಂಡೆ ಫಸ್ಟ್ ಟೈಮ್. ಸೊ ಎಸ್, ಈಗ ರುಚಿಯಾದಂತಹ ಮಸಾಲ ಪಡ್ಡು ರೆಡಿ ಆಯಿತು. ಇದಕ್ಕೆ ಚಟ್ನಿ ಕೂಡ ತುಂಬಾ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ತಗೊಂಡೆ, ಅದಕ್ಕೆ ಪುಟಾಣಿ ಅಥವಾ ಕಡಲೆ ಅಂತೀವಿ ಅದನ್ನು ಹಾಕ್ಕೊಂಡೆ. ಒಂದೈದರಿಂದ ಆರು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಮೆಣಸಿನಕಾಯಿನ ನಾನು ಸ್ಟವ್ ಮೇಲೆ ಸುಟ್ಟಿದ್ದೀನಿ. ಇದರೊಟ್ಟಿಗೆ ಪುದೀನ, ಕೊತ್ತಂಬರಿ ಸೊಪ್ಪನ್ನ ಕೂಡ ನೀವು ಬಳಸ್ಕೋಬಹುದು, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆಯೇ ನಾನು ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಬಳಸ್ತಾ ಇದ್ದೀನಿ. ಸೊ ಇದಿಷ್ಟನ್ನ ಹಾಕಿ ಮಿಕ್ಸಿ ಮಾಡಿದ್ರೆ, ನೀರನ್ನು ಹಾಕಬೇಕು. ಸೊ ಇದಿಷ್ಟನ್ನ ಹಾಕಿ ಮಿಕ್ಸಿ ಮಾಡಿದ್ರೆ ರುಚಿಯಾದ ಸಿಂಪಲ್ ಚಟ್ನಿ ರೆಡಿ. ಸೊ ಲೆಟ್ಸ್ ಹ್ಯಾವ್ ಬ್ರೇಕ್ಫಾಸ್ಟ್. ಇನ್ನು ನನಗೆ ತುಂಬ ಉಪಯೋಗ ಆಗೋದು ಒಂದು ರೀತಿ ಪ್ರೊಡಕ್ಟಿವ್ ಟೈಮ್ ಅಂದರೆ ಮಧ್ಯಾಹ್ನದ ಹೊತ್ತು. ನಾನೇನಾದರೂ ಓದೋದಿದ್ರೆ, ಯಾವುದಾದ್ರೂ ವಿಷಯದ ಬಗ್ಗೆ ತಿಳ್ಕೊಳ್ಳೋದಿದ್ರೆ, ಈವನ್ ಯೂಟ್ಯೂಬ್ ಎಡಿಟಿಂಗ್ ಮಾಡೋದಾಗಿರ್ಬೋದು, ಇದೆಲ್ಲದನ್ನು ಕೂಡ ನಾನು ಮಾಡ್ಕೊಳ್ಳೋದು ಮಧ್ಯಾಹ್ನದ ಹೊತ್ತೇ. ಎಸ್, ಈವ್ನಿಂಗ್ ಸ್ನ್ಯಾಕ್ಗೆ ಇವತ್ತು ಒಂದು ಹೆಲ್ದಿ ಬಟ್ ರುಚಿಯಾಗಿರುವಂಥ, ಈಸಿಯಾಗಿರುವಂಥ ಒಂದು ಸ್ನ್ಯಾಕ್ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಹಮೂಸ್ ಬಗ್ಗೆ ಕೆಲವರು ಕೇಳಿರ್ತೀರ, ಕೆಲವರು ಕೇಳಿರಲ್ಲ, ಬಿಕಾಸ್ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಜಸ್ಟ್ ಈಗ ಒಂದೂವರೆ ತಿಂಗಳ ಹಿಂದೆ ನನಗೆ ಅದ್ರ ಬಗ್ಗೆ ಗೊತ್ತಾಯಿತು. ತುಂಬ ಸಿಂಪಲ್ ರೆಸಿಪಿ, ಮನೇಲೇ ಮಾಡ್ಬೋದು, ತುಂಬ ರುಚಿಯಾಗಿರುವಂಥ ರೆಸಿಪಿ. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಚಿಕ್ಪೀನ ನಾವು ಹಿಂದಿನ ದಿನ ರಾತ್ರಿನೇ ನೆನೆಸಿಡ್ಬೇಕಾಗತ್ತೆ. ಸೊ ಇದು ಪೂರ್ತಿಯಾಗಿ ನೆಂದಿದೆ. ಇದನ್ನು ನಾನೇನು ಮಾಡ್ತಿದ್ದೀನಿ, ಬೇಯಿಸ್ಕೋತಾ ಇದ್ದೀನಿ. ಸೊ ನಿಮ್ಮ ಇಷ್ಟ ಬಂದಂಗೆ ಬೇಯಿಸ್ಕೋಬೋದು, ಅಂದರೆ ನೀರಲ್ಲಿ ಹಾಕ್ಬಿಟ್ಟು ಅದು ಸ್ವಲ್ಪ ಬೆಂದ ಮೇಲಾದರೂ ತೆಗಿಬೋದು. ನಾನು ಸ್ಟೀಮರ್ನ ಸಹಾಯದಿಂದ ಇದನ್ನ ಬೇಯಿಸ್ಕೋತಾ ಇದ್ದೀನಿ. ಓಕೆನಾ? ಚಿಕ್ಪಿ ಬೇಯೋ ಅಷ್ಟರಲ್ಲಿ ನಾನು ಒಂದು ಎರಡು ಸ್ಪೂನ್ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಈಗ ನಾನು ಬಿಳಿ ಎಳ್ಳನ್ನು ನಿಧಾನ ಉರಿಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಮಿಕ್ಸಿಗೆ ಬೆಂದಿರುವಂತಹ ಚಿಕ್ಪಿ ಹಾಗೆಯೇ ಹುರಿದಿರುವಂತಹ ಬಿಳಿ ಎಳ್ಳನ್ನು ಹಾಕೋಬೇಕು. ಇದರೊಟ್ಟಿಗೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ನಿಂಬೆ ರಸ, ಹಾಗೆಯೇ ನೀವು ಈಗಲೇ ಕೂಡ ಆಲಿವ್ ಆಯಿಲ್ನ ಒಂದೆರಡು ಚಮಚ ಬಳಸ್ಬೋದು. ನಾನಿಲ್ಲಿ ಆಲಿವ್ ಆಯಿಲ್ ಬಳಸ್ತಾ ಇಲ್ಲ. ಇದಿಷ್ಟನ್ನು ಮಿಕ್ಸಿ ಮಾಡಿದ್ರೆ ನೋಡ್ತಾ ಇದ್ದೀರಾ, ಹಮ್ಮಸ್ ರೆಡಿ ಆಗಿದೆ. ಸೊ ನಾನಿಲ್ಲಿ ಮೇಲೆ ಸ್ವಲ್ಪ ಆಲಿವ್ ಆಯಿಲ್ನ ಈ ರೀತಿ ತಟ್ಕೊಂಡೆ. ಈಗ ನಿಮಗಿಷ್ಟವಾದಂತಹ ತರಕಾರಿನ ಈ ರೀತಿ ಉದ್ದಕ್ಕೆ ಹೆಚ್ಚಿ ಹಮ್ಮಸ್ ಜೊತೆಗೆ ತಿಂತಾ ಇದ್ರೆ, ಟ್ರಸ್ಟ್ ಮೀ, ಸಖತ್ ಟೇಸ್ಟಿ, ಸಖತ್ ಹೆಲ್ದಿ ಈವ್ನಿಂಗ್ ಸ್ನ್ಯಾಕ್ ನಿಮ್ಮದಾಗಿರುತ್ತೆ. ಸೊ ದಯವಿಟ್ಟು ಒಂದ್ಸಲಿ ಟ್ರೈ ಮಾಡಿ. ಖುಷಿಯಾಗಿರೋದಕ್ಕೆ ಬದುಕು ಅದಾಗದೆ ಯಾವುದೇ ರೀತಿ ಕಾರಣಗಳನ್ನು ಕೊಡೋದಿಲ್ಲ, ಆದರೆ ನಾವೇ ಸುಂದರವಾದ ಕಾರಣಗಳನ್ನು ಹುಡುಕೊಂಡು ಬದುಕಿನಲ್ಲಿ ಖುಷಿ ಖುಷಿಯಾಗಿರಬೇಕಾಗತ್ತೆ. ಸೊ ಎಸ್, ನನ್ನ ಬಾಲ್ಕನಿಗೆ ಲೈಟ್ ಹಾಕಿದ ಮೇಲೆ ಇಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು. ಹೋಪ್ ಈ ವ್ಲಾಗ್ ನಿಮಗಿಷ್ಟ ಆಯಿತು. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಲಾಟ್ಸ್ ಆಫ್ ಲವ್, ಟೇಕ್ ಕೇರ್, ಬಾಯ್.